ಗಾಂಧಿ ಭಾರತದ ಒಂದು ಯಾನದ ಪರಂಪರೆಯ ಒಂದು ಭಾಗ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ನಾವು ಗಾಂಧಿಯನ್ನು ಅರ್ಥ ಮಾಡಿಕೊಳ್ಬೇಕಾದಾಗ ತಿಳ್ಕೊಳ್ಬೇಕಾದ ಅಂಶ. ಈ ಯಾನ ಅಂದರೆ ಏನು? ನಾವು ತುಂಬ ಸಂದರ್ಭದಲ್ಲಿ ನನಗೆ ಆ ಗುರಿ ಇದೆ, ಈ ಗುರಿ ಇದೆ ಅಂತ ಗುರಿಯ ಬಗ್ಗೆ ಮಾತಾಡ್ತೇವೆ. ಗುರಿ ಇರುವುದು ಮಾನವ ನಾಗರಿಕತೆಗೆ ಮಾತ್ರ, ಪ್ರಕೃತಿಗೆ ಗುರಿ ಅನ್ನುವಂಥದ್ದಿಲ್ಲ. ಆದರೆ ಪ್ರಕೃತಿಗೆ ಯಾನ ಅನ್ನುವಂಥದ್ದು ಇದೆ. ಗಾಳಿ ಬೀಸ್ತದೆ, ಭೂಮಿ ತಿರುಗ್ತದೆ, ಮಳೆ ಬರ್ತದೆ, ಅದಕ್ಕೆ ಗುರಿ ಅನ್ನುವಂಥದ್ದಿಲ್ಲ, ಆದರೆ ಯಾನ ಇದೆ. ಗಾಂಧಿ ಭಾರತದ ಯಾನದ ಬಹಳ ಮುಖ್ಯವಾದಂಥ ಒಂದು ವ್ಯಕ್ತಿತ್ವ ಅನ್ನುವಂಥದ್ದು ಅರ್ಥ ಮಾಡಿಕೊಳ್ಬೇಕಾದ ಅಗತ್ಯ ಇದೆ. ಇದನ್ನು ಯಾವ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೇನೆ ಅಂದರೆ, ಗಾಂಧಿಯನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳುವಂಥದ್ದು ಅವರು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು. ಅದಕ್ಕೆ ಕೌಂಟ್ರಾಗಿ ಮತ್ತೊಂದು ಪ್ರಶ್ನೆಯೂ ಇದೆ, ಗಾಂಧಿ ಇಲ್ಲ ಇದ್ರೆ ಸ್ವಾತಂತ್ರ್ಯ ಬರ್ತಿರ್ಲಿಲ್ವ ಅಂತ. ಗಾಂಧಿ ಇಲ್ಲದೇ ಇದ್ದಾಗಲೂ ಸ್ವಾತಂತ್ರ್ಯ ಬರ್ತಿತ್ತು, 10 ವರ್ಷ ಆಚೆ ಈಚೆ ಆಗ್ತಿತ್ತು ಏನು. ಆದರೆ ಈ ಸ್ವಾತಂತ್ರ್ಯ ಸಂಗ್ರಾಮ ಒಂದು ಸೃಷ್ಟಿ ಮಾಡಿದಂಥ ಭಾರತದ ಸಂತ ಪರಂಪರೆಯ ಒಂದು ಯಾನ ಇದೆಯಲ್ಲ, ಅದು ಗಾಂಧಿಯ ಮುಖಾಂತರ ಮಾತ್ರವೇ ಬೆಳೆಯುವುದಕ್ಕೆ ಸಾಧ್ಯ. ಉಳಿದ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಐತಿಹಾಸಿಕ ವ್ಯಕ್ತಿತ್ವಗಳಾಗಿ ಇನ್ನೂ 1000 ವರ್ಷ ಗೌರವಕ್ಕೆ ಪಾತ್ರರಾಗ್ತಾರೆ. ಆದರೆ ಆ ಎಲ್ಲ ವ್ಯಕ್ತಿತ್ವಗಳನ್ನು ರೆಪ್ರೆಸೆಂಟ್ ಮಾಡುವಂತಹ ಒಂದು ಯಾನವಾಗಿ ನಿಲ್ಲುವಂಥದ್ದು ಗಾಂಧಿ ಮಾತ್ರ. ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ನಮ್ಮ ಯಾನದ ಪರಂಪರೆಯ ಭಾಗವಾಗಿ ಬಂದಿರುವಂಥದ್ದು ರಾಮಾಯಣ ಮಹಾಭಾರತಗಳು. ಈಗ ರಾಮಾಯಣದಲ್ಲಿ ದಶರಥ ಒಳ್ಳೆಯವ ಅಲ್ವಾ? ಹೌದು. ಲಕ್ಷ್ಮಣ ಅಲ್ವಾ? ಹೌದು. ಅವರೆಲ್ಲರೂ ಮುಖ್ಯರಲ್ವಾ? ಅವರೆಲ್ಲರೂ ಮುಖ್ಯರೇ. ಆದರೆ ಅಲ್ಲಿ ಯಾನವಾಗಿ ಬಂದದ್ದು ರಾಮ ಒಬ್ಬ ಮಾತ್ರ. ಮಹಾಭಾರತದಲ್ಲಿ ಎಲ್ಲರೂ ಮುಖ್ಯ ಅಲ್ವಾ? ಭೀಷ್ಮ ಮುಖ್ಯ ಅಲ್ವಾ? ಕರ್ಣ ಮುಖ್ಯ ಅಲ್ವಾ ಅಂತ ಕೇಳಿದರೆ ಎಲ್ಲರೂ ಮುಖ್ಯರೇ. ಆದರೆ ಮಹಾಭಾರತದ ಯಾನವಾಗಿ ಬಂದದ್ದು ಕೃಷ್ಣ ಮಾತ್ರ. ಅದೇ ರೀತಿಯಲ್ಲಿ ಅವರು ಹೇಗೆ ಭಾರತವನ್ನು ವ್ಯಾಪಿಸಿಕೊಂಡಿದ್ದರು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನೀವು ಎಲ್ಲಿಗೆ ಹೋಗಿ, ಭಾರತದ ಯಾವ ಮೂಲೆಗೆ ಹೋದರೂ ಕೂಡ ಇಲ್ಲಿಗೆ ರಾಮ ಬಂದಿದ್ದ, ಇಲ್ಲಿ ರಾಮನ ಕುರುಹು ಇದೆ ಅನ್ನುವಂಥ ಒಂದು ಏನೋ ಒಂದು ಕಥೆಯನ್ನು ಹೇಳ್ತಾರೆ. ರಾಮ ನಿಜವಾಗಿಯೂ ಅಲ್ಲಿ ಎಲ್ಲ ಕಡೆಗೂ ಹೋಗಿದ್ರೆ ಅವನು 14 ವರ್ಷ ಅಲ್ಲ, ಸಾಮಾನ್ಯ 140 ವರ್ಷ ಅವನು ವಾಸ ಮಾಡಿರಬೇಕಾಗಿತ್ತು. ಆದರೆ ಈ ಮಣ್ಣಿನಲ್ಲಿ ಬೆರೆತ ಗುಣ ರಾಮ, ಹಾಗೆ ಕೃಷ್ಣನಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ. ಈಗ ರಾಧಾಕೃಷ್ಣರ ಒಂದು ವೈಭವವನ್ನು ನಾವು ಹೇಳ್ತೇವೆ. ನಿಜವಾಗಿ ಆದರೂ ಭಾಗವತದ ಪ್ರಕಾರ ಕೃಷ್ಣ ನಂದಗೋಕುಲದಲ್ಲಿದ್ದದ್ದು ಅವನ 8ನೇ ವಯಸ್ಸಿಗಿಂತ ಮೊದಲು. ರಾಧೆ ಆವಾಗ ಅವನ ಗೆಳತಿ, ರಾಧೆ ಅವನಿಗಿಂತ 5 ವರ್ಷಕ್ಕೆ ದೊಡ್ಡವಳು. ನಾವು ಅರ್ಥ ಮಾಡಿಕೊಳ್ಳುವ ರೀತಿಯ ಸಂಬಂಧ ಆಗಿರಲಿಲ್ಲ ಅದು. ಆದರೆ ಆ ಕೃಷ್ಣ ಅನ್ನೋ ಒಂದು ವ್ಯಕ್ತಿತ್ವ ಇಲ್ಲ ಇದ್ರೆ ಭಾರತದ ರಂಗಭೂಮಿಯೇ ರಾಧಾಕೃಷ್ಣರನ್ನು ಅವಲಂಬಿಸಿ ನಿಂತಿರುವಂಥದ್ದು ಹೊರಟೋಗಿಬಿಡ್ತದೆ. ಆ ರೀತಿಯಲ್ಲಿ ಪರಂಪರೆಯ ಭಾಗವಾಗಿ ಬೆಳೆದಂಥ ವ್ಯಕ್ತಿತ್ವಗಳು. ಗಾಂಧಿಯೂ ಕೂಡ ಹಾಗೆ. ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಂದೊಂದು ವ್ಯಕ್ತಿತ್ವಗಳನ್ನು ಗಮನಿಸಿ. ಸುಭಾಷ್ ಚಂದ್ರ ಬೋಸ್ ಒಬ್ಬ ಮಹಾನ್ ಯೋಧ, ಭಗತ್ ಸಿಂಗ್ ಒಬ್ಬ ಹುತಾತ್ಮ, ರಾಜಾಜಿ ಅತ್ಯಂತ ಚಾಣಾಕ್ಷ, ಜವಾಹರಲಾಲ್ ನೆಹರು ಬಹಳ ದೊಡ್ಡ ಮುತ್ಸದ್ದಿ, ಗೋಖಲೆಯವರು ಮಹಾನ್ ಸಂಯಮಿ, ತಿಲಕರು ಬಹಳ ದೊಡ್ಡ ಹೋರಾಟಗಾರ. ಇವರೆಲ್ಲರ ನಡುವೆ ಇದ್ದೂ ಕೂಡ ಇವರೆಲ್ಲರನ್ನೂ ಒಳಗೊಂಡು ಇವರಲ್ಲದೆ ಇನ್ನೊಂದು ವ್ಯಕ್ತಿತ್ವವಾಗುವ ಶಕ್ತಿ ಗಾಂಧಿಗೊಬ್ಬರಿಗೆ ಮಾತ್ರ ಇದೆ. ಆದ್ದರಿಂದ ಗಾಂಧಿ ವ್ಯಾಪಿಸಿಕೊಳ್ತಾರೆ. ನೀವು ಇಲ್ಲಿ ಬೇಕಾದ್ರೂ ನೋಡಿ, ನೀವು ಇಲ್ಲಿ ಬೇಕಾದ್ರೂ ನೋಡಿ, ಪುತ್ತೂರಿಗೆ ಹೋಗಿ ಬೇಕಾದ್ರೂ ನೋಡಿ, ಓ ಅಲ್ಲಿ ಒಂದು ಗಾಂಧಿ ಕಟ್ಟೆ ಅಂತ ಉಂಟು, ಅಲ್ಲಿ ಮಂಗಳೂರಿಗೆ ಹೋದರೆ ಅಲ್ಲಿ ಒಂದು ಗಾಂಧಿ ದೇವಸ್ಥಾನ ಅಂತ ಉಂಟು, ನೀವಲ್ಲಿ ಲಾಹೋರಿಗೆ ಹೋದರೆ ಅಲ್ಲಿ ಯಾರೋ ಒಬ್ಬ ಗಾಂಧಿ ಇಲ್ಲಿ ಬಂದಿದ್ರು ಅಂತ ಹೇಳೋ ಕತೆ ಹೇಳ್ತಾರೆ, ನೀವು ಮಣಿಪುರಕ್ಕೆ ಹೋದರೆ ಅಲ್ಲಿ ಇಲ್ಲೇ ಗಾಂಧಿ ಬಂದಿದ್ರು ಅಂತ ಒಂದು ಕತೆ ಹೇಳ್ತಾರೆ. ಗಾಂಧಿ ತನ್ನ ಜೀವಿತಾವಧಿಯಲ್ಲಿ ಇಡೀ ಭೂಮಿಯನ್ನು 1.5 ಬಾರಿ ಸುತ್ತು ಬಂದರೆ ಎಷ್ಟು ನಡೆಯಬೇಕೋ ಅಷ್ಟು ನಡೆದಿದ್ರು ಅವರು. ದಿನಕ್ಕೆ 18 ಕಿಲೋಮೀಟರ್ ನಡೀತಾ ಇದ್ರು. ಆ ರೀತಿ ಭಾರತದ ಎಲ್ಲ ಸಮುದಾಯಗಳು ಮತ್ತು ಎಲ್ಲ ಪ್ರದೇಶಗಳ ಜೊತೆ ಒಂದು ಸಂಪರ್ಕವನ್ನು ಇಟ್ಟುಕೊಂಡಿದ್ದಂತಹ, ಅಲ್ಲಿ ಹೋದಾಗೆಲ್ಲ ಅವರ ಒಂದು ಕುರುಹನ್ನು ರೂಪಿಸಿಕೊಂಡು ಬಂದಂಥವರು ಗಾಂಧಿ. ಹಾಗಾಗಿಯೇ ಗಾಂಧಿ
ಗಾಂಧಿಯ ಮೇಲೆ ಟೀಕೆ ಇರ್ಬೋದು, ಮೆಚ್ಚುಗೆ ಇರ್ಬೋದು, ಸ್ವಲ್ಪ ಟೀಕೆ ಸ್ವಲ್ಪ ಮೆಚ್ಚುಗೆ ಇರ್ಬೋದು, ಒಬ್ಬ ವಿರೋಧಿಸ್ಬೋದು, ಅದು ಏನು ಬೇಕಾದರೂ ಇರ್ಬೋದು. ಆದರೆ ಗಾಂಧಿಯನ್ನು ನಿರ್ಲಕ್ಷಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಈ ನಿರ್ಲಕ್ಷಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ ಅನ್ನುವಂಥದ್ದೇ ಈ ಒಂದು ಭಾರತದ ಯಾನದ ಪರಂಪರೆಯ ಭಾಗವಾಗಿ ಗಾಂಧಿಯನ್ನು ಬಹಳ ಮುಖ್ಯ ವ್ಯಕ್ತಿತ್ವವಾಗಿ ಮಾಡ್ತದೆ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ.